ಮಾಡಬೇಡಿ, ರಿಲ್ಯಾಕ್ಸ್. ಹಲೋ, ನಾವೇನು ಕದ್ದು ಮುಚ್ಚಿ ಲವ್ ಮಾಡ್ತಿರೋ ಲವರ್ಸ್ ಅಲ್ಲ. ನಾವಿಬ್ರು ಮದ್ವೆ ಆಗಿರೋ ಗಂಡ ಹೆಂಡತಿ. ಸಂಸಾರದಲ್ಲಿ ಇವೆಲ್ಲ ಕಾಮನ್ ಅಪ್ಪ. ಏನ್ ಮಾವ? ಅದೇ ಕಾಮನೇ. ಆಯ್ತು. ಅತ್ಗೆ ಜಿಮ್ಗೆ ಹೋಗೋರು ಇದೆಲ್ಲ ತಿನ್ಬೋದಾ ಅಂತ ಒಂಚೂರು ನೋಡಿ ಹೇಳಿ. ಓ, ತಿನ್ಬೋದು. ಗುಂಡು, ಅದು ಇಲ್ಲಿ ನಡ್ತೀರ ಇಸ್ಯಾ ಹೊರಗಡೆ ಯಾರಿಗೂ ಹೇಳ್ಬೇಡ. ಅವರೆಲ್ಲ ಏನೇನ. ಅಯ್ಯೋ ಗುಂಡು, ಅಯ್ಯೋ ಹೋಗಿ ಬಿಟ್ಟೋಳಲ್ಲ. ಅಯ್ಯೋ ಶಿವನೇ, ಇವಳು ಹೊರಡೆ ಹೋಗಿ ಯಾರ ತಮ್ಮ ಏನೇನು ಹೇಳ್ತಾಳೋ ಏನೋ. ಏನ್ ಮಾಡಬೇಗ? ಹೋಗ್ಲಿ ಬಿಡು ಮಾವ. ನೀನೇನು ತಪ್ಪು ತಿಳ್ಕೊಬೇಡ. ಅದು ನಂಗೆ ಸಡನ್ ಸೀನ್ ಬಂದ್ಬಿಡ್ತು. ಪಾಪ ನಿನಗೂ ಬ್ಯಾಲೆನ್ಸ್ ತಪ್ಪಿ ಬಿದ್ಬಿಟ್ಟೆ. ಪ್ಲೀಸ್ ಮಾವ, ಪ್ಲೀಸ್ ತಪ್ಪು ತಿಳ್ಕೊಬೇಡ. ಅಯ್ಯೋ ಪಾರು, ಆಗ್ಲೇ ನೋಡಿದ್ರೆ ನೀನ್ ನನಗೆ ಸುಮ್ಕಿರೋ, ಏನು ಅನ್ಕೋಬೇಡ ಅಂತ ಹೇಳ್ತಿದ್ದೆ. ಈಗ ನೀನೇನೇನೆಲ್ಲ ಅನ್ಕೋತೀಯಲ್ಲ ಪಾರು, ನೀನೇನು ಅನ್ಕೋಬೇಡ. ಹೌದಲ್ವಾ? ಆದ್ರೂ ನಾನು ಯಾಕೆ ಹೀಗೆಲ್ಲ ಅಂದ್ಕೊಂಡೆ? ಏನಾಗ್ತಿದೆ ನನಗೆ? ಅಪ್ಪ, ಏಯ್ ಏನಿಲ್ಲ ಬೇವಕೂಫಾ, ಹಿಂಗೆ ಕೂತ್ಕೊಂಡು ಬರ್ತಾ ಇದೆಯಾ? ಅಪ್ಪ ಏನೋ ನನಗೆ ಮದುವೆ ಮಾಡ್ತಿದ್ಯಂತೆ, ಹಂಗಂತ ವಿಷಯ ಬಂತು. ಓ, ಇವನೇನು ಜಾರ್ಜ್ ಬುಸ್ಸು ವಿಷಯ ಬರ್ತದೆ ಅಮೇರಿಕಾದಿಂದ. ಹೋಗ್ಕಂಡ್ಲ, ನಿನಗೆ ಮದುವೆ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ. ಏನಿಲ್ಲ ಇವಾಗ ನಿನಗೆ ಹೂವು ಹಣ್ಣು ಕಾಯಿ ಕೊಟ್ಟು ಕಣಿ ಕೇಳಬೇಕಿತ್ತ? ಅಲ್ಲ ಕಣಪ್ಪಯ್ಯ, ನನ್ನ ಕೇಳದೆ ಹೆಂಗ್ ಮದುವೆ ಮಾಡ್ತೀಯ ನೀನು? ನಿನ್ನನ್ನು ಕೇಳ್ಬಿಟ್ಟು ನಿಮ್ಮಮ್ಮ ಹೆತ್ಲ. ನಿನಗೆ ಹೆಸರಿಡ್ಬೇಕಾದ್ರೆ ನಾನು ನಿನ್ನನ್ನು ಕೇಳ್ಕೊಂಡು ಹೆಸರಿಟ್ಟಿದ್ನ. ಎಲ್ಲನೂ ನಿನಗೆ ಕೇಳದೆ ಮಾಡಿದೀವಿ ಅಂದ್ರೆ ಮದುವೆನೂ ಹಂಗೆಯ, ನಮ್ಮಿಷ್ಟ. ಸೀನಾ, ಕೋಪ ಮಾಡ್ಕೊಂಬಿಡ ಕಣ್ಲ ಸೀನಾ. ನಿಮ್ಮತ್ತೆ ನಿಂಗೆ ಚಂದುಳಿ ಚಲುವೆ ಅಂತ ಹೆಣ್ಣು ಹುಡುಕ್ತಾಳಂತೆ. ನೋಡಿದ ಜನ ಹಂಗೆ ಬಾಳ್ ಮೇಲೆ ಬೆಳ್ಳಿಟ್ಕೊಂಡ್ಬಿಡ್ಬೇಕು. ಹೂಸಿನ, ನೀನ್ ಏನು ಯೋಚನೆ ಮಾಡ್ಬೇಡ. ನೀನಿರೋ ಅಂದಕ್ಕೆ ಚಂದಕ್ಕೆ ಸೂಪರ್ ಆಗಿರೋ ಹುಡುಗಿನೇ ಹುಡುಕ್ತೀನಿ. ಲೇ ಸೀನಾ, ನಿನ್ನ ಮದುವೆಲಿ ನನ್ನ ಅಡಿಗೆ ರುಚಿ ಹೆಂಗಿರುತ್ತೆ ಗೊತ್ತೇನ್ಲ? ತಿಂದು ಜನ ನಾಲ್ಗೆಯಲ್ಲಿ ಲಟ್ಕ ಹಾಕ್ತಾನೆ ಇರಬೇಕು, ಕೈ ಮೂಸ್ತಾನೆ ಇರಬೇಕು. ಅಣ್ಣ, ನಿನ್ ಮದ್ವೆಲಿ ನಾನು ರೇಷ್ಮೆ ಲಂಗ ಜಾಕೆಟ್ ಹಾಕೊಂಡು ಛತ್ರನೆಲ್ಲ ಖುಷಿಯಾಗಿ ಓಡಾಡ್ತಾ ಇರ್ತೀನಿ. ಹೋ, ಒಬ್ಬೊಬ್ರು ನಿಮ್ಗೆ ಇಷ್ಟ ಬಂದಿದ್ದು ಹೇಳ್ತಾ ಇದ್ದೀರಾ. ನನ್ನ ಇಷ್ಟ ಯಾರಿಗೂ ಬೇಕಾಗಿಲ್ವ ಇಲ್ಲಿ? ರೀ, ಅವನ ಮನ್ಸಲ್ಲೂ ಏನೈತೆ ಅಂತ ಕೇಳೋಣ ರೀ. ಸೀನಾ, ನಿನ್ ಮನ್ಸಲ್ಲಿ ಅವನ ಮಾತು ಕೇಳ್ಕೊಂಡು ಹೋಯ್ತಾ ಇದೆಯಲ್ಲ ನೀನು. ಈ ಮನೆಯಲ್ಲಿ ಮೊದಲನೇ ಮದುವೆ ಆಗ್ತಾ ಇರೋದು. ನಮ್ಮ ಅಕ್ಕ ಹೇಳ್ದಂಗೆ ಆಗಬೇಕು. ಅಕ್ಕ ನೋಡಿದ ಮೇಲೆ ಮುಗೀತು. ಅವಳೇ ಈ ಮನೆ ಸೊಸೆ, ಅವಳೇ ನಿನ್ನ ಹೆಂಡತಿ. ಅಪ್ಪ, ನೀ ಕಾಲು ಹಿಡ್ಕತೀನಿ. ಏ ಆಗಲ್ಲ ಅಕ್ಕ, ನೀನು ಹುಡುಗಿನ ಹುಡುಕಕ್ಕ. ಆಮೇಲೆ ಸೀನಾ, ನಾನು ಯಾರನ್ನೋ ಮನ್ಸಲ್ಲಿ ಮಡಿಕೊಂಡಿದ್ದೀನಿ, ನಾನು ಪ್ರೀತಿ ಮಾಡ್ತಾ ಇದ್ದೀನಿ, ಅದು ಇದು ಏನಾರು ಅಂದರೆ ನೀನು ಗ್ವಾಮಳೆ ಕುಯ್ದು ಬಿಡ್ತೀನಿ. ಹಮ್ಮಿಕೊಂಡು ನಾವು ನೋಡಿದ್ದು ಹುಡುಗಿಗೆ ನೀನು ತಾಳಿ ಕಟ್ಟಬೇಕು. ನೀನು ಜವಾಬ್ದಾರಿ ಇರೋನಾಗಿದ್ರೆ ನಿನ್ನ ಆಸೆಗೂ ಒಂದು ಬೆಲೆ ಇರೋದು, ನಿನಗೂ ಒಂದು ಬೆಲೆ ಇರೋದು. ಈಗ ನಿನಗೂ ಬೆಲೆ ಇಲ್ಲ, ನಿನ್ನ ಆಸೆಗೂ ಬೆಲೆ ಇಲ್ಲ, ಅಷ್ಟೇ. ಬಾಬಾ ಬನ್ನಿ ಬಾಬಾ. Happy birthday, Kaveri Jin birthday, ho ho, Kaveri Jin birthday. ನಿಮಗಿದು ವಂದನೆ, ಅಭಿನಂದನೆ. ಈ ಹಾಡನ್ನು ಹಾಡಿದವರು ಮಾರಿಗುಡಿ ಗೋಡಂಬಿ ಅವರು. ಥ್ಯಾಂಕ್ ಯು. ಸುಮ್ಮಕ್ಕಿರ್ಲ, ಕೋತಿ ಆಟವನೆ. ಶಿವು, ನನಗೆ ಇವತ್ತಿಗೆ 80 ವರ್ಷ ತುಂಬಿತು ಅಂತ ದೇವಸ್ಥಾನಕ್ಕೆ ಹೋಗಿ ನಿನ್ನ ಹೆಸರಿನಾಗೆ ಅರ್ಚನೆ ಮಾಡಿಸ್ಕೊಂಬಂದೆ. ರಾಣಿ, ನಾರ್ಮಲ್ ಆಗಿ ನಮ್ಮ ಹುಟ್ಟದ ಹಬ್ಬಕ್ಕೆ ಬೇರೆ ಯಾರಾದರೂ ನಮ್ಮ ಹೆಸರಲ್ಲಿ ಅರ್ಚನೆ ಮಾಡಿಸ್ತಾರೆ. ಆದರೆ ಇಲ್ಲೇನಿದು, ಅಜ್ಜಿ ಬರ್ತ್ಡೇಗೆ ಮಾವನ ಹೆಸರು ಅರ್ಚನೆ ಮಾಡಿಸಿದಾರಲ್ಲ.
ನನಗೂ ಅದೇ ಅರ್ಥ ಆಯ್ತಿಲ್ಲ ಕಣತ್ಗೆ. ಕಾವೇರಜ್ಜಿ ಯಾವಾಗಲೂ ಅಣ್ಣನ ಕಾಲ ಎಳಿತಾನೇ ಇರೋದು. ನನಗೂ ಇವತ್ತೇ ಈ ವಿಷಯ ಗೊತ್ತಾಯ್ತಿರೋದು. ಹ್ಞೂ. ಅಲ್ಲ ಕಣಜ್ಜಿ, ಇದೆಲ್ಲ ಯಾಕೆ ಬೇಕಿತ್ತು ಹೇಳು? ನೀ ಖುಷಿಯಾಗಿ ಸಂದಾಕಿದ್ರೆ ಆಟೆ ಸಾಕಲ್ವ ನಂಗೆ. ಅದ್ ಬಿಟ್ಬಿಟ್ಟು ಅಲ್ಲಿ ದೇವಸ್ಥಾನ ಗಂಟು ಹೋಗಿದ್ಯಲ್ಲ, ನಿನ್ ಕಾಲ್ ನೋಯಕ್ಕಿಲ್ವಾ? ಏ ದಡ್ಡ, ಇವತ್ತು ನಾನಿಷ್ಟು ಚೆನ್ನಾಗಿರೋದು ನಿನ್ನಿಂದಲೇ ಅಲ್ವಾ? ಅದು ಅಲ್ಲದೆ ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ ಕಣೋ. ನನ್ನ ಪಾಲಿಗೆ ಅವನು ದೇವರಲ್ಲ, ನೀನೇ ದೇವರು. ಅದು ದೇವಸ್ಥಾನ ಅಲ್ಲ, ಇದು ನೀನಿರೋ ಈ ಮನೆನೇ ದೇವಸ್ಥಾನ. ನೀ ಸುಮ್ಕಿರಜ್ಜಿ, ಏನೇನೋ ಹೇಳ್ಬೇಡ. ಯಾಕ್ಲ ಸುಮ್ಕಿರ್ಸ್ತೀಯ? ನಾನೇನು ದೇವರಿಲ್ಲ ಅಂತ ಹೇಳ್ತಾ ಇಲ್ಲ. ನನ್ನ ಪಾಲಿಗೆ ದೇವ್ರಾಗ ಬಂದವನು ಯಾರು? ನೀನೇ ಅಲ್ವಾ? ಏಲ್ಲ ಪಾರ್ವತಿ? ಪಾರ್ವತಿ, ಏ ಸುಮ್ಕಿರಜ್ಜಿ, ನೀನೇನೆಲ್ಲ ಕಿತಾಪತಿ ಮಾಡಿ ಕುಲ್ಗಡ್ಸ್ಬಿಟ್ಯಾ? ಸುಮ್ಕಿರ್ಲ, ನೇಂಡ್ರನ್ ಕರಿ. ಪಾರ್ವತಿ ಬಾರವ ಎಲ್ಲಿ? ಬಾ. ಅಯ್ಯ, ಇದೇನಿದು? ಇಬ್ಬರ ಮಧ್ಯ ಲಾರಿ ಹೋಗೋಕ್ಕಾಗೋಷ್ಟು ಜಾಗ ಬಿಟ್ಟೈತೆ. ಹೋಗು, ಪಕ್ಕಕ್ಕೆ ನಿಂತ್ಕೋ. ಹೋಗು, ಒತ್ಕೊಂಡು ನಿಂತ್ಕೋ, ಹೋಗು.